ಹಾಯ್ ಹಲೋ ನಮಸ್ಕಾರ. ಕ್ರಿಯೇಟಿವ್ ರಮ್ಯಾ ಲಾಗ್ಸ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಹೊಸ ಕಾರ್ ತೊಗೊಂಡ್ಮೇಲೆ ಸಿಗಂದೂರ್ಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಇಲ್ಲಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಬ್ರಿಡ್ಜ್ ಕೂಡ ಹೊಸದಾಗಿತ್ತಲ್ಲ, ಹಂಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬ್ರಿಡ್ಜ್ ಮಾತ್ರ ತುಂಬ ಚೆನ್ನಾಗಿದೆ. ನಾವು ತುಂಬ ಸತಿ ಹೋಗ್ತಿರ್ತೀವಿ ಸಿಗಂದೂರಿಗೆ, ಏನಿಲ್ಲಾಂದರೂ ವರ್ಷಕ್ಕೊಂದು ಸತಿನಾದರೂ ಹೋಗ್ತಾನೆ ಇರ್ತೀವಿ. ಈ ಸಲ ಹೋದಾಗ ತುಂಬ ಖುಷಿಯಾಯಿತು. ಅಲ್ಲಿ ಕಾರ್ ಬಿಟ್ಟು ನಾವು ಆ ಕಡೆ ಹೋಗಿ ತುಂಬ ಒಂಥರ ರಿಸ್ಕ್ ಅನ್ಸೋದು ಬಿಸಿಲಲ್ಲಿ. ಈಗ ಇದೊಂಥರ ಚೆನ್ನಾಗಿತ್ತು, ಆದರೂ ಲಾಂಚ್ನ ತುಂಬ ಮಿಸ್ ಮಾಡ್ಕೊತೀವಿ. ಲಾಂಚಲ್ಲಿ ಹೋಗೋದೊಂದು ನೀರಲ್ಲಿ ಹೋಗೋದೇ ಒಂಥರ ಚೆನ್ನಾಗಿತ್ತು. ಅದು ಕೂಡ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಗಾಡಿ ಕೂಡ ಪೂಜೆ ಮಾಡಿಸ್ಕೊಂಡು ಅದೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ತುಂಬ ಬಿಸಿಲಿದ್ದ ಕಾರಣ, ಅದು ಈ ಬೇಸಿಗೆಯಲ್ಲಿ ಇನ್ನೂ ಬಿಸಿಲು ಜಾಸ್ತಿ. ಒಳಗಡೆ ದೇವರಿಗೆ ಪೂಜೆ ಮಾಡಿಸ್ಲಿಕ್ಕೆ ಹೋದ್ವಿ. ನಾನು ಇಲ್ಲಿಂದನೇ ಎಲ್ಲ ತೊಗೊಂಡು ಹೋಗಿದ್ದೆ, ಹೂವು, ಹಣ್ಣು, ಮಡ್ಲಕ್ಕಿ ಎಲ್ಲ ತೊಗೊಂಡು ಹೋಗಿದ್ದೆ. ಕೂತ್ಕೊಂಡು ಪೂಜೆ ಮಾಡಿಸಿದ ಮೇಲೆ ಸಂಕಲ್ಪ ಮಾಡಿಸಿ ಚೆನ್ನಾಗಾಯಿತು ಪೂಜೆ. ಬರ್ತಾ ದಾರಿಯಲ್ಲಿ ಅಲ್ಲಿ ಮಂಗಗಳೆಲ್ಲ ತುಂಬ ಇತ್ತು. ಪಾಪ ಅವಕ್ಕೆ ಈಗ ಬೇಸಿಗೆಯಲ್ಲಿ ಹಣ್ಣುಗಳು ಸಿಗೋದೇ ಕಷ್ಟ. ಅವ್ರಿಗೆ ಅಲ್ಲಿ ಕಾಡಲ್ಲೇ ಆಹಾರ ಸಿಗೋದೇ ಕಷ್ಟ ಆಗಿದೆ. ಈ ಕಾಡೆಲ್ಲ ಕಡಿಮೆ ಆಗಿದ್ದರಿಂದ ನಮ್ಮ ಮನೆಯವರು ಹಣ್ಣು ತೊಗೊಂಡು ಪಾಪ ತಿನ್ನಿಸ್ತಾಯಿದ್ರು. ಅವು ಒಂದು ಕೊಟ್ಟ ತಕ್ಷಣ ಎಷ್ಟೊಂದು ಬಂದು ಎಲ್ಲ ಗುಂಪು ಕಟ್ಬಿಟ್ವು. ನಮ್ಮ ಮನೆಯವರು ಹೇಳ್ತಿದ್ರು, ಹಿಂಗೆಲ್ಲ ಬಂದಾಗ ಒಂದು ಗೊನೆ ತೊಗೊಂಬಂದ್ಬಿಡ್ಬೇಕು, ಪಾಪ ಕೊಟ್ಟರೆ ಎಲ್ಲ ತಿಂತವೆ. ಹೆಂಗೆ ಸ್ಟೋರ್ ಮಾಡ್ಕೊಂಡಿದ್ದಾರೆ ನೋಡಿರಿ ಆಹಾರಗಳನ್ನ. ಅವಕ್ಕೆ ಸಿಗಲ್ಲಲ್ಲ ಏನು, ಯಾರಾದರೂ ಹಿಂಗೆ ಬಂದು ಕೊಟ್ಟರೆ ಖುಷಿ ಪಡ್ತವೆ. ನಮ್ಮ ಹೊಲದಲ್ಲಿ ಅಡಿಕೆ ಬೀಳ್ಸೋರು ಬಂದಿದ್ದರು. ಅದಕ್ಕಾಗಿ ಹೊಲಕ್ಕೆ ಹೋಗಿದ್ವಿ ನಾವು. ನೆಕ್ಸ್ಟ್ ಡೇ ಹೊಲಕ್ಕೆ ಹೋಗಿ ಇಲ್ಲಿ ನೋಡಿ ಅಡಿಕೆ ಎಲ್ಲ ಇಳಿಸಾದ್ಮೇಲೆ ಹೊಲಕ್ಕೊಂದು ಸ್ವಲ್ಪ ಗೊಬ್ಬರ ಕೂಡ ಹಾಕ್ಸೋದಿತ್ತು. ಗೊಬ್ಬರನೂ ಹಾಕಿಸಿ ನಾವು, ನನ್ನ ಮಗಳಿಗೆ ಹೇರ್ ಕಟ್ಟಿಗೆ ಬಂದಾಗ ನಮ್ಮ ಮಗಳಿಗೆ ಆಲ್ಫಾದಲ್ಲೇ ನಾನು ಯಾವಾಗಲೂ ಕಟ್ಟಿಂಗ್ ಮಾಡಿಸೋದು. ಅಲ್ಲಿ ಕಟ್ಟಿಂಗ್ ಮಾಡಿಸಿದ್ರೆ ಅವಳು ಚೆನ್ನಾಗಿ ಬರುತ್ತೆ. ಪ್ರತಿ ವರ್ಷವೂ ಕಟ್ಟಿಂಗ್ ಮಾಡಿಸ್ತೀನಿ. ಫಾಸ್ಟ್ ಗ್ರೋ ಇದೆ ಅವಳದು ಹೇರ್ಸು. ತುಂಬ ಉದ್ದ ಆದರೆ ಅವಳಿಗೂ ಒಂಥರ ಇರಿಟೇಷನ್ ಆಗ್ತಿರುತ್ತೆ. ಅದಕ್ಕೆ ಒಂದು ಅರ್ಧ ಇಂಚಷ್ಟು, ಒಂದೊಂದು ಇಂಚಷ್ಟು ನಾನು ಕಟ್ ಮಾಡಿಸ್ತಾನೆ ಇರ್ತೀನಿ ಪ್ರತಿ ವರ್ಷವೂ. ನನ್ನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಥ್ಯಾಂಕ್ ಯು, ಲವ್ ಯು ಆಲ್, ಬಾಯ್.